ನಾಲ್ಕನೇ ಸತಿ ನಾನು ಮದರ್ ತೆರೇಸಾ ಬಗ್ಗೆ ಅವ್ರ ನುಡಿಮುತ್ತು ಬಗ್ಗೆ ಮಾತಾಡ್ತಾ ಇದ್ದು. ಮದರ್ ತೆರೇಸಾ ಹೇಳಿದ್ರು, ನಮಗೆ ಶಾಂತಿ ಇಲ್ಲ ಅನ್ನಿಸಿದ್ದೆ, ಅದು ಏಕೆಂದರೆ ನಾವು ಪರಸ್ಪರರು ಎಂಬುವುದನ್ನು ಮರೆತಿದ್ದೇವೆ. ಇಫ್ ಯು ಹ್ಯಾವ್ ನೋ ಪೀಸ್, ಇಟ್ ಇಸ್ ಬಿಕಾಸ್ ವಿ ಹ್ಯಾವ್ ಫೋಗಾಟನ್ ದಟ್ ವಿ ಬಿಲಾಂಗ್ ಟು ಈಚ್ ಅದರ್. ಮನಕ್ಕು ಶಾಂತಿ ಲೇಕಪೋತೆ ಮನಂ ಒಕ್ಕರಿಕೊಕ್ಕರು ಅನೇ ವಿಷಯಾನ್ನಿ ಮರಚಿಪೋಯಾಮು. ನಮಗೆ ಶಾಂತಿ ಇಲ್ಲ ಅನಿಸಿದ್ದೆ. ಅದ ಶಾಂತಿ ವಿಷಯ ಹೇಳುವಾಗ ನನಗೆ ನನ್ನ ಎಕ್ಸ್ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಆಫೀಸರ್ ರಾಮದಾಸ್ ಸರ್ ಒಂದು ಡೌನ್ಲೋಡೆಡ್ ವರ್ಷನ್ ನನಗೆ ಕಳಿಸಿದ್ದು. ಅದರಲ್ಲಿ ಇದು ಮ್ಯೂಸಿಕಲ್ ಚೇರ್ ಇರುತ್ತೆ, ಎಲ್ಲ ಸ್ಕೂಲುಗಳಲ್ಲಿ ಕಾಲೇಜುಗಳಲ್ಲಿ ಇಡೀ ಪ್ರಪಂಚದಲ್ಲಿ ಅದು ಆಟ ಆಡ್ತಾಯಿತ್ತು. ಮ್ಯೂಸಿಕಲ್ ಚೇರ್ ಮೀನ್ಸ್ ಒಂದು 9 ಚೇರ್ ಒಂದು ರೌಂಡಾಗಿ ಇಟ್ಕೊಂಡ್ಬಿಟ್ಟು 9 ಜನ 10 ಜನ ಆಟ ಆಡೋಕ್ಕೆ ಬಿಡ್ತಾರೆ. ಆಟ ಆಡ್ಕೊಂಡು ಒಂದು ರೌಂಡ್ ಹೋಗ್ಬಿಟ್ಟು ವಿಸಿಲ್ ಸ್ಟಾಪ್ ಮಾಡುವ, ಮ್ಯೂಸಿಕ್ ಸ್ಟಾಪ್ ಮಾಡಿದ ತಕ್ಷಣ 10 ಜನದಲ್ಲಿ ಒಬ್ಬರು ಔಟ್ ಆಗುತ್ತೆ, 9 ಜನ ಚೇರ್ ಕ್ಯಾಚ್ ಮಾಡುತ್ತೆ. ಹಿಂಗೆ ಒಂದೊಂದು ಟೈಮ್ ಒಂದೊಂದು ಚೇರ್ ತೆಗೆದುಬಿಡ್ತೇವೆ, ಲಾಸ್ಟ್ ಒಬ್ರಿಗೆ ಮಾತ್ರ ಚೇರ್ ಸಿಗುತ್ತೆ, ಅವನು ವಿನ್ನರ್ ಆಗುತ್ತೆ. ಹಿಂಗೆ ಮಾಡುವಾಗ ಆ ಈ ನಮ್ಮದು ಸೈಕಾಲಜಿ ಪ್ರಕಾರ ಅವನ ಅಹಂಕಾರ ಜಾಸ್ತಿ ಬರುತ್ತೆ, ಸೆಲ್ಫಿಶ್ನೆಸ್ ಬರುತ್ತೆ. ನಾನು 10 ಜನ ಜೊತೆ ಕೆಲಸ ಮಾಡುವಾಗ ನಂದು ಕರ್ತವ್ಯ ಒಬ್ರೊಬ್ಬರು ನಾನು ಕಿತ್ತಾಕಬೇಕು, ಇಲ್ಲಾಂದ್ರೆ ನಾನು ಲೀಡರ್ ಆಗಲ್ಲ, ನನಗೆ ಆ ಚೇರ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವನ ಒಂದು ಸುತ್ತಮುತ್ತ ಇರ್ತಾರೆ ಜನಗಳು, 9 ಜನ ಕಿತ್ತಾಕ್ತಾರೆ, ಒಬ್ಬನೇ ಮಾತ್ರ ರಾಜ ಆಗುತ್ತೆ. ಜಪಾನ್ ರಾಷ್ಟ್ರ ಅದು ಬೇಡ, ಅದು ತಪ್ಪು ಶಾಸ್ತ್ರ ಆಗಿದ್ದು, ರಿವರ್ಸ್ ಸೈಕಾಲಜಿ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಸೇಮ್ ಮ್ಯೂಸಿಕಲ್ ಚೇರ್ನೇ ಕೊಟ್ಟಿದ್ದು. 10 ಜನದಲ್ಲಿ 10 ಮಕ್ಕಳಲ್ಲಿ 10 ಸ್ಟೂಡೆಂಟ್ಸ್ನಲ್ಲಿ 9 ಚೇರ್ ಕೊಟ್ಟು ಆಟಾಡಿಸ್ತಾರೆ. ಬಟ್ ಯಾರೋ ಒಬ್ಬರು ಈ 10 ಜನದಲ್ಲಿ ಒಬ್ಬರು ಮ್ಯೂಸಿಕ್ ಸ್ಟಾಪ್ ಮಾಡುವಾಗ ಒಬ್ರಿಗೆ ಚೇರ್ ಸಿಕ್ಕಿಲ್ಲ ಅಂದರೆ 9 ಜನ ಲೂಸ್ ಆಗುತ್ತೆ. ಇದಕ್ಕೋಸ್ಕರ 9 ಜನ ಏನು ಮಾಡ್ತಾರೆ, 9 ಚೇರ್ನಲ್ಲಿ 10 ಮಗನ ಹಕ್ ಮಾಡಿ ಅವ್ರ ಚೇರ್ನಲ್ಲಿ ಇಟ್ಕೊಳ್ತಾರೆ. ಹಿಂಗೆ ಪ್ರತಿಯೊಂದು ಟೈಮಲ್ಲಿ ಒಬ್ಬರೊಂದು ಚೇರ್ ರಿಮೂವ್ ಮಾಡ್ಕೊಂಡಿರ್ತಾರೆ. ಲಾಸ್ಟ್ಲಿ 1 ಚೇರ್ ಬರೋ 10 ಜನ 1 ಚೇರ್ನಲ್ಲಿ ಹಕ್ ಮಾಡಿ ಕೂತ್ಕೊಳ್ತಾರೆ. ಅದಕ್ಕೆ ಹೇಳ್ತಾ ಇರೋದು, ನಾವು 10 ಜನ ಪರಿಚಯ ಮಾಡೋದು ಕಷ್ಟ, ಅವ್ರನ್ನ ಕಿತ್ತಾಕೋ ಪ್ರಯತ್ನ ಮಾಡಬಾರ್ದು. ಎಷ್ಟೆಲ್ಲ ಕಷ್ಟದ ಆಗಲಿ ಕೂಡಿ ಆದರೂ ಕೂಡಿ ಅವರು ಒಟ್ಟಿಗೆ ಸೇರಿಸಿ ಮುಂದೆ ಕರ್ಕೊಂಡು ಹೋಗಿ ಪ್ರಯತ್ನ ಮಾಡಬೇಕು. ನಾನು ಈ ವಿಷಯ ಹೇಳುವಾಗ ಕುಟುಂಬ ಆಗಲ್ಲ ಗುರುಕುಲ ಸ್ವಾಮೀಜಿ, ಕುಟುಂಬ ಕೆಟ್ಟೋಗಿದ್ದು, ಹೆಂಡತಿ ನಮ್ಮದು ಹೆಂಡತಿನಿಂದ ಮಾತು ಕೇಳಲ್ಲ, ಗಂಡನಿಂದ ಮಾತು ಕೇಳಲ್ಲ, ಮಕ್ಕಳಿಂದ ಮಾತು ಕೇಳಲ್ಲ, ಸಮುದಾಯ ಬಿಚ್ಚಿ ಬಿಚ್ಚಿ ಪೀಸ್ ಪೀಸ್ ಆಗ್ಬಿಟ್ಟು ಎಲ್ಲಿ ನಮ್ಮ ಕುಟುಂಬ ವಾಪಸ್ ಹೋಗೋಕ್ಕಾಗುತ್ತೆ? ನೀವು ಪ್ರಚಾರ ಮಾಡ್ತೀರಾ, ನೀವು ಇದು ಪ್ರವಚನ ಮಾಡ್ತಾರೆ, ನಾವು ಕೇಳ್ತಾರೆ, ಬಟ್ ಕುಟುಂಬ ಕಷ್ಟ ಆಗುತ್ತೆ. ಕುಟುಂಬನೇ ಕಷ್ಟ, ನಾವು ಹಿಂಗೆ ಅಭಿವ್ಯಕ್ತ ಕುಟುಂಬ ಜಾಯಿಂಟ್ ಫ್ಯಾಮಿಲಿ ಹೆಂಗೆ ಕಟ್ಟೋಕ್ಕಾಗುತ್ತೆ, ನಮ್ಮದು ವಂಶವೃಕ್ಷ ಹೆಂಗೆ ಕಟ್ಟೋಕ್ಕಾಗುತ್ತೆ? ಅದು ಹೇಳುವಾಗ ನಾವು ಯಾವ ಥಿಂಗ್ ಮಾಡಿದ್ದು, ಜಪಾನ್ನಲ್ಲಿ ಮೀಟಿಂಗ್ಸ್ ಕಂಡಕ್ಟ್ ಮಾಡ್ತಾರೆ, ಆ ಮೀಟಿಂಗ್ಸ್ನಲ್ಲಿ ಒಂದು ಅಜೆಂಡಾ ಮಾಡ್ತಾರೆ, ಮನೆ ಫ್ಯಾಮಿಲಿ ಟ್ರೀದು ಅಜೆಂಡಾ ಆಗಲಿ, ಅವರ ಫ್ಯಾಕ್ಟ್ರಿಗಳದ್ದು ಅಜೆಂಡಾ ಆಗಲಿ, ಅಜೆಂಡಾ ಮಾಡಿಬಿಟ್ಟು ಈ ಅಜೆಂಡಾ ತಗೊಂಡು ಪ್ರತಿಯೊಂದು ಮನೆಗೆ ಹೋಗಿ ಅವ್ರ ಹತ್ರ ಡಿಸ್ಕಸ್ ಮಾಡ್ತಾರೆ. ಅವರು ಅದು ಒಪ್ಕೊಂಡು ಮಾತ್ರನೇ ನೆಕ್ಸ್ಟ್ ಮನೆಗೆ ಹೋಗ್ತಾರೆ. ಅವರು ಒಪ್ಕೊಂಡಿಲ್ಲ ಅಂದರೆ ಮೀಟಿಂಗ್ ಕರೆಯೋದೇ ಇಲ್ಲ, ಮೀಟಿಂಗ್ ಡೇಟ್ ಫಿಕ್ಸ್ ಮಾಡಲ್ಲ. ಈ ಅಜೆಂಡಾ ಎಲ್ಲ ಮನೆ ಹೋಗಿ 1 ತಿಂಗಳು ಆಗಲಿ, ಸಮ 6 ತಿಂಗಳು ಆದ 6 ವರ್ಷ ಆದರೆ ಕೂಡ ಆ ಮೀಟಿಂಗ್ ಕರೆಯೋಕ್ಕೆ ಹೋಗಲ್ಲ ಜನ. ಆ ಗ್ರೂಪ್ನಲ್ಲಿ ಎಲ್ಲರೂ ಆ ಅಜೆಂಡಾ ಒಪ್ಕೋಬೇಕು, ಅದ್ರಲ್ಲಿ ಬೆಸ್ಟ್ ಪೀಸಸ್ ತಗೊಂಡ್ಬಿಡ್ತಾರೆ. ಹಿಂಗೆ ಅವರು ಅಜೆಂಡಾ ಮುಂದೆ ಎಲ್ಲ 100% ಜನ ಅಜೆಂಡಾ ಫಿಕ್ಸ್ ಮಾಡಿಬಿಟ್ಟು ಆಮೇಲೆ ಅವರು ಮೀಟಿಂಗ್ ಡೇಟ್ ಫಿಕ್ಸ್ ಮಾಡ್ತಾರೆ. ಮೀಟಿಂಗ್ ಡೇ ಎಲ್ಲರೂ ಫಿಕ್ಸ್ ಮಾಡಿದ ತಕ್ಷಣ ಎಲ್ಲರೂ ಮೀಟಿಂಗ್ನಲ್ಲಿ ಬಂದ ತಕ್ಷಣ ಅಜೆಂಡಾ ವಿತಿನ್ 1 ಮಿನಿಟ್ ಅಜೆಂಡಾ ಪಾಸ್, ಅಜೆಂಡಾ ಪಾಸ್ ಮಾಡಿಬಿಟ್ಟು ಆಮೇಲೆ 1 hour 2 hour 3 4 4 5 ಗಂಟೆ 6 ಗಂಟೆ ಸಮಯ 8 ಗಂಟೆ ತನಕ ಇವರು ಕೂತ್ಕೊಂಡು ಅವ್ರು ಒನ್ಸಿನ ವಾಯ್ಲ್ ಅವ್ರಿಗೆ ಚಾನ್ಸ್ ಸಿಗ್ತಾರೆ. ಅವ್ರದ್ದು ಪ್ರೇಮಿಗಳು, ಅವರ ಪ್ರೀತಿಗಳು, ಅವ್ರದ್ದು ನೆನಪುಗಳು,
ಅರ್ಥ ಅವ್ರವ್ರದ್ದು ಅರ್ಥ ತಿಳ್ಸ್ಕೊಳ್ಳೋಕ್ಕೆ ಅವರು ಒಟ್ಟಿಗೆ ಕೂತ್ಕೊಂಡು ಆಹಾಹ ಲಾಫ್ ಮಾಡಿಬಿಟ್ಟು ಡ್ಯಾನ್ಸ್ ಮಾಡಿದ್ರು ಊಟ ಮಾಡಿಕೊಂಡು ಅವ್ರು ಹೋಗಿ ಇನ್ನೂ ಒಂದು ವರ್ಷ ಅಲ್ಲ 2 ವರ್ಷ ಆದ್ರೂ ಕೂಡಿ ಈ ಪ್ರೀತಿ ಭಕ್ತಿ ಅವ್ರಿಗೆ ಸಿಕ್ಕತ್ತೆ. ಬಟ್ ಬೇರೆ ರಾಜ್ಯಗಳಲ್ಲಿ ಮೀಟಿಂಗ್ ಮೀನ್ಸ್ ಅಜೆಂಡಾ ತಗೊಂಡು ಯಾರಿಗೆ ಮೀಟಿಂಗ್ ಹೋಗಿ ನಾನೇ ಹೇಳ್ಬಿಟ್ಟು ಜಗಳ, ಮೀಟಿಂಗ್ ಮೀನ್ಸ್ ಜಗಳ, ಪ್ರೀತಿ ಬಿಲ್ಡಪ್ ಮಾಡೋಕ್ಕಲ್ಲ. ಇದು ಕಾರಣ ನಮಗೆ ಶಾಂತಿ ಬರ್ತಾನೆ ಇಲ್ಲ, ನಮಗೆ ಶಾಂತಿ ಇಲ್ಲ ಅನಿಸಿದ್ದೆ. ಅದು ಏಕೆಂದರೆ ನಾವು ಪರಸ್ಪರರು ಎಂಬುದನ್ನು ಮರೆತಿದ್ದೇವೆ. ನಾವು ಅವರು ಬೇರೆ ಥರನೇ ಅಂದ್ಕೊಂಡು ನಾವು ಅವರು ನಮ್ಮದನ್ನೇ ಅಂದ್ಕೊಂಡು ಅವಕಾಶ ಕೊಡಬೇಕು. ಈ ಶಾಂತಿ ವಿಷಯ ಹೇಳುವಾಗ ಇದು ಒಂದು ಹುಡುಗ ಪಾರ್ಟಿಗಳ ಪೊಲಿಟಿಕಲ್ ಪಾರ್ಟಿನ ರಾಜಕೀಯ ಪಾರ್ಟಿನಲ್ಲಿ ಗಲಾಟ ಏನಾಗುವಾಗ ಈ ಹುಡುಗ ಏನೋ ಅವನದು ಒಂದು ITS ಅವನಾದ ಹೇಳಿಕನ ಬೇರೆ ಪಾರ್ಟಿ ಜನಗಳು ಸೇರಿಸಿ ಅವನ ಕೊಲೆ ಮಾಡಿದ್ರು. ಮೀಡಿಯಾ ಜನ ಹೋಗಿ ಅವನ ಅಪ್ಪ ಹತ್ರ ಹೋಗಿ ಕೇಳಿದ್ರು. ಅಪ್ಪ ಹೇಳಿದ್ರು ನನ್ನ ಮಗ ಹೋಗಿದ್ದು, ಎಲ್ಲರಿಗೂ ಮಗ ಇದೆ, ಹೋಗಿ ತಂಗಿ ಇರಲಿ ಪರವಾಗಿಲ್ಲ, ಅದಕ್ಕೇನೋ ದುಃಖ ಆಗಿಲ್ಲ. ಬಟ್ ಬೇರೆ ಈ ಕೊಲೆ ಮಾಡಿ ಹುಡುಗರು ಪ್ಲಸ್ ಬೇರೆ ಹುಡುಗರ ಹತ್ರ ಒಂದು ವಿಷಯ ಹೇಳಬೇಕು, ಡೆಮೋಕ್ರೆಟಿಕ್ ರಾಜ್ಯದಲ್ಲಿ ಮಾತಾಡೋಕ್ಕೆ ಅವಕಾಶ, ಅವನದು ITS ಪ್ರಕರಣ ಮಾಡೋಕ್ಕೆ ಅವನ ಅವಕಾಶ. ಅದು ನನಗೆ ಇಷ್ಟ ಇದ್ದರೆ ತಕ್ಕೊಳ್ಳಿ, ಇಷ್ಟ ಇಲ್ಲ ಅಂದ್ರೆ ಬಿಡಿ. ಬಟ್ ಪ್ರಕರಣ ಮಾಡಿ ಕಾರಣ ಅವನು ಕೊಲೆ ಮಾಡೋಕ್ಕೆ ಏನು ಅವಕಾಶ, ಅದು ಮಾಡಬಾರ. ಅದು ಡೆಮೋಕ್ರೆಸಿ ಅಲ್ಲ, ಅದು ಪ್ರೀತಿನ. ನಾವೆಲ್ಲ ಒಂದೇ ಜಾಗದಲ್ಲಿ ಬೆಳೆದು ಬಂದಿದ್ದು, ಏನಕ್ಕೆ ನೀವು ಆ ಪಾರ್ಟಿ ಈ ಪಾರ್ಟಿ ಹೇಳ್ಬಿಟ್ಟು ಸೇರಿದ್ದು, ಬೆಸ್ಟು ಒಳ್ಳೆ ಬೆಸ್ಟ್ ತಗೊಂಡು ನಮ್ಮದು ಪೂರ್ವಿಗರು ನಮ್ಮದು ತಂದೆ ತಾಯಿಗೆ ಒಳ್ಳೇದು ಕೊಡೋಕ್ಕೋಸ್ಕರ ನೀವು ಫೈಟ್ ಮಾಡ್ತೀರಿ, ಅವ್ರು ಕೊಲೆ ಮಾಡೋಕ್ಕೇನು ಅವಕಾಶ. ಇದು ಕೇಳುವಾಗ ಬಾತುಕೋಳಿ ಮೀನಿನ ಕೊಳೆಯಿಂದ ಕ್ಯಾಚ್ ಮಾಡುವಾಗ ಎತ್ತಿಂಗೆ ಎತ್ಕೊಂಡು ಬರುವಾಗ ಅದು ಮೀನು ಜೊತೆ ಮಣ್ಣು ಕಿನ್ನಿ ಗಿಳಿಜೆಲ್ಲ ಇರುತ್ತೆ. ಬಾತುಕೋಳಿ ಏನು ಮಾಡ್ತಾರೆ, ಆ ಮೀನು ಹಿಂಗೆ ಟೈಟ್ ಹಿಡ್ಕೊಂಡ್ಬಿಟ್ಟು ಆ ಗಿಳಿಜೆಲ್ಲ ಹಂಗೆ ಬಿಟ್ಬಿಟ್ಟು ಮೀನು ಮಾತ್ರ ತಿಂತಾರೆ. ಆವಾಗ ಮನೆಯಲ್ಲಿ ಕುಟುಂಬದಲ್ಲಿ ಒಬ್ರೊಬ್ರು ಮಾತಾಡುವಾಗ ಅದು ಮಾತಾಡೋಕ್ಕೆ ಅವಕಾಶ ಕೊಟ್ಬಿಟ್ಟು ಮೀನು ಥರ ಬಾತುಕೋಳಿದ ಮೀನು ಥರ ಒಳ್ಳೇದು ಮಾತ್ರ ತಗೊಂಡು ಬಾಕಿ ಆಚೆ ಬಿಡಿ, ಅದಕ್ಕೆ ನೀನು ಸೇರಿ ನಾನು ಸೇರಿ ಹೇಳೋಕ್ಕೆ ಹೋಗುವಾಗ ಜಗಳಗಳಿಗೆ ಕಾರಣ ಆಗುತ್ತೆ. ಮನಕ್ಕು ಶಾಂತಿ ಲೇಕಪೋತೆ ಮನಮು ಒಕ್ಕರಿಕೊಕ್ಕರು ಅನೇ ವಿಷಯಾನಿ ಮರ್ಚಿ ಪೋಯಾಮು. ಆ ಭಿನ್ನ ಅಭಿಪ್ರಾಯಗಳು ನೀವು ಡ್ರಾಪ್ ಮಾಡಿಬಿಟ್ಟು ಅದು ಕಿವಿನಲ್ಲಿ ಕೇಳಿದ ಕೂಡ ಬೇಡ. ಅದು ಬಿಟ್ಟರೆ ನಮಗೆ ಶಾಂತಿ ಬರುತ್ತೆ. ನಮಗೆ ಶಾಂತಿ ಇಲ್ಲ ಅನಿಸಿದ್ದೆ, ಅದು ಏಕೆಂದರೆ ನಾವು ಪರಸ್ಪರರು ಎಂಬುವುದನ್ನು ಮರೆತಿದ್ದೇವೆ. ನಮ್ಮ ವಂಶವೃಕ್ಷವು ವಿಪತ್ತಿನಟ್ಟ ಸಾಗುತ್ತಿದೆ, ಅದರ ವಿರುದ್ಧ ಕುಟುಂಬದೊಂದಿಗೆ ಹೇಗೆ ಕೆಲಸ ಮಾಡಬೇಕೆಂದು ನಾವು ಕಲಿಯಬೇಕಾಗಿದೆ. ಅವರ್ ಫ್ಯಾಮಿಲಿ ಟ್ರೀ ಇಸ್ ಹೆಡ್ಡಿಂಗ್ ಫಾರ್ ಡಿಸಾಸ್ಟರ್. ವಿ ನೀಡ್ ಟು ಲರ್ನ್ ಹೌ ಟು ವರ್ಕ್ ವಿತ್ ದ ಫ್ಯಾಮಿಲಿ ರಾದರ್ ಅಗೇನ್ಸ್ಟ್ ಇಟ್. ಈ ದಾರಿ ತಕೊಳ್ಳಿ, ಅದರಲ್ಲಿ ಶಾಂತಿ ನಿಮಗೆ ಸಿಕ್ಕೇ ಸಿಕ್ಕತ್ತೆ. ದಿಸ್ ವೇ ಲೀಡ್ಸ್ ಟು ಪೀಸ್, ಈ ಮಾರ್ಗವು ಶಾಂತಿಗೆ ಕಾರಣವಾಗುತ್ತಿದೆ. ಬನ್ನಿ ನಮ್ಮ ಜೊತೆಯಲ್ಲಿ ಪ್ರೀತಿನಲ್ಲಿ ಹೇಳಿ ಕುಟುಂಬ ಕಟ್ಟೋಣ, ಅಭಿವೃದ್ಧ ಕುಟುಂಬ ನಾವು ಕಟ್ಟೋಣ, ವಂಶವೃಕ್ಷ ಕಟ್ಟೋಣ, ಜೊತೆ ಜನಗಳ ಜೊತೆ ಕಣ್ಣೀರು ತೆಗಿ ಅವರ ದುಃಖಗಳು ಕಮ್ಮಿ ಮಾಡಿಸೋಣ.